ನನ್ನ ಸೌಂಡು ಸ್ವಲ್ಪ ಕಮ್ಮಿ. ನಾನು ಜೋರಾಗಿ ಮಾತಾಡಿದ್ರೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಆ ಕೆಮ್ಮು ಕಮ್ಮಿ ಆಗಲಿಕ್ಕೆ ಕಾರಣನೇ ಈ ಕಂಪ್ನಿ. ನನಗೆ ತುಂಬ ಸ್ಮೋಕ್ ಮಾಡೋದು ನಾನು. ತಿಂಗಳಿಗೆ ಒಂದು ದಿನಕ್ಕೆ 2-3 ಪ್ಯಾಕೆಟ್ ಸಿಗರೇಟ್ ಸೇರ್ತೀನಿ. ಕೆಮ್ಮು ಜಾಸ್ತಿ, ದಮ್ಮು ಜಾಸ್ತಿ, ಅಂದ್ರೂ ಸೇದೋದು ಕಮ್ಮಿ ಮಾಡಿಲ್ಲ. ಆಗಿರೋ ಟೈಮ್ನಲ್ಲಿ ಇವ್ರು ಬಂದಿದ್ದು ನಾನು. ಇವ್ರು ಬಂದ್ಬಿಟ್ಟು ಈ ಥರ ಇದೆ ಅಂತ ತಿಳ್ಕೊಂಡು ನನಗೆ ಪ್ರಾಡಕ್ಟ್ ಬಗ್ಗೆನೆಲ್ಲ ವಿಶೇಷವಾಗಿ ಹೇಳ್ಕೊಟ್ರು. ಅದರ ನಂತರ ನಾನು ಬರೀ 500 ರೂಪಾಯಿ ಬಾಟ್ಲದು ಅದನ್ನು ತೊಗೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಗಂಟಲು ನೋವು ಮತ್ತು ಈ ನೆಕ್ ನೋವು ಹಿಂದೆಗಡೆ, ಅದು ಈ ಸಿಗರೇಟ್ ಸೇದೋದ್ರಿಂದ ಬರುವಂಥ ಕಾಯಿಲೆ. ಅದನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಈ ಮೆಟ್ಲು ಹತ್ತಿಂಗೆ ಹೋಗ್ಬೇಕಂದ್ರೆ ನನಗೆ ಉಸಿರುಗಟ್ಟು. ತಿಂಡಿ ಎದ್ದೊಳಂಗಿಲ್ಲ ಸರ್, ನಾನು ಆ ಥರ ಪರಿಸ್ಥಿತಿಯಲ್ಲಿದ್ದೆ. ತಿಂಡಿ ಎದ್ದರೆ ನನಗೆ ಉಸಿರುಗಟ್ಟುತ್ತೆ, ಊಟ ಮಾಡಿದ್ರೆ ಉಸಿರುಗಟ್ಟುತ್ತೆ. ಅಂದರೆ ಒಂಥರ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ. ಯಾವಾಗ ನಾನು ಈ ಆಯುಷ್ ನಮ್ಮ ಬೀಸ್ ಅಂತೇಳಿ, ಆಯುಷ್ ಬೀಸ್ ಅಂತೇಳಿ ಆಯುಷ್ಮಾನ್ ಇವರಿಂದ ರೆಡಿಯಾಗಿ ಬಂದಿರೋದು, ಅದನ್ನು ತಗೊಂಡ ನಂತರ ಏನಾಯಿತು ಅಂತಂದರೆ ಬರೀ ಒಂದು 3 ದಿನ ತೊಗೊಂಡಿದ್ದೆ ಅಷ್ಟೇ. ಆ ಕೆಮ್ಮು ಕಮ್ಮಿ ಆಯಿತು, ಆಮೇಲೆ ಕಫ ಏನು ಜಾಸ್ತಿ ಇತ್ತು, ಕಫ ಎಲ್ಲ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಗಂಟ್ಲು ನೋವು ಕಮ್ಮಿ ಆಯಿತು, ಈ ನೆಕ್ ನೋವು ಕಮ್ಮಿ, ದಮ್ಮು ಈಗ ನಡೆದ್ರೆ ಮೆಟ್ಲು ಹತ್ತಿದ್ರಲ್ಲಿ ಏನು ದಮ್ಮೆಲ್ಲ ಬರ್ತಾಯಿತ್ತು, ಅದೆಲ್ಲ ಇವಾಗ ಕಮ್ಮಿ ಆಯಿತು. ನಾನು ಇಷ್ಟೊತ್ತು ಮಾತಾಡೋಕೆ ಆಗ್ತಿರ್ಲಿಲ್ಲ. ಆಮೇಲೆ ನಾನು ನೋಡೋಕೆ ಹಿಂಗಿದ್ದೀನಿ ಅಂತ ತಿಳ್ಕೊಬಿಟ್ರೆ ನನಗೆ 60 ವರ್ಷ ಆಯಿತು. ಅದ್ರ ಮಧ್ಯದಲ್ಲಿ ನನಗೆ ಕಾಯಿಲೆಗಳೆಲ್ಲ ಬಂದಿರೋದು. ಇದು ತೊಗೊಂಡ್ಮೇಲೆ ನಾನು ಆರಾಮಾಗಿದ್ದೀನಿ. ಇದ್ರ ಮಧ್ಯದಲ್ಲಿ ನನ್ನ ಮಗಳಿಗೆ 1 ಲಕ್ಷಕ್ಕೆ ಒಬ್ಬರಿಗೆ ಬರೋ ಕಾಯಿಲೆ ನನ್ನ ಮಗಳಿಗೆ ಬರೋದು. ಅವಳದ್ದು ಪ್ರೋಟೀನ್ಸ್ ಎಲ್ಲ ಏನಿದೆಲ್ಲ ಅದು ಅವಳು ಕಿಡ್ನಿ ಡಿಸ್ಚಾರ್ಜ್ ಮಾಡುತ್ತೆ. ಅಂದರೆ ಅವಳ ದೇಹ ಅವಳ ಬ್ಲಡ್ಡನ್ನು ಕುಡಿದ್ಬಿಡುತ್ತೆ. ಅಂದರೆ ಈ ಪ್ರೋಟೀನನ್ನು ಡಿಸ್ಚಾರ್ಜ್ ಮಾಡೋದು, ಕಿಡ್ನಿ ಡಿಸ್ಚಾರ್ಜ್ ಮಾಡುತ್ತೆ. ಅವಳಿಗೆ 10.11 ಬ್ಲಡ್ ಇತ್ತು ಅಂತಂದರೆ ಬರೀ 1-2 ದಿನದಲ್ಲಿ ಏನಾಗುತ್ತೆ ಅಂತಂದರೆ 4 ಪಾಯಿಂಟಿಗೆ 5 ಪಾಯಿಂಟ್ ಬರುತ್ತೆ. ಈ ಏನಪ್ಪ ಹಾಸ್ಪಿಟ್ಲಲ್ಲಿ ಅವಳನ್ನು ಸುಮಾರು ಸಲ ಬ್ಲಡ್ ಟ್ರಾನ್ಸ್ಪ್ಲಾಂಟ್ ಮಾಡಿಸಿದ್ದೀನಿ. ಈಗ ನಾನು ಅವಳಿಗೆ 1 ತಿಂಗಳಿಂದ 1.5 ತಿಂಗಳಿಂದ ನಾನು ನಮ್ಮ ಪ್ರಾಡಕ್ಟ್ಸ್ಗಳನ್ನೆಲ್ಲ ಕೊಡ್ತಾಯಿದ್ದೀನಿ. ಈ ಪ್ರಾಡಕ್ಟ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಈಗ ಅವಳು ಚೆನ್ನಾಗಿದ್ದಾಳೆ, ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ. ಇವಾಗ 12 ಪಾಯಿಂಟ್ ಸಮಥಿಂಗ್ ಬ್ಲಡ್ ಬಂದಿದೆ ಬರೀ 1 ತಿಂಗಳಲ್ಲಿ. ಈಗೆಲ್ಲ ಲೆವೆಲ್ ಜಾಸ್ತಿ ಆಗ್ತಾ ಬಂದಿದ್ದಾಳೆ. ಮತ್ತು ಈ ಕಿಡ್ನಿ ಪ್ರೋಟೀನ್ ಡಿಸ್ಚಾರ್ಜ್ ಮಾಡೋದೇನಿದೆ ಅದನ್ನು ಸ್ವಲ್ಪ ಜಾಸ್ತಿ ಹೋಗ್ತಿದೆ ಇವಾಗ. ಈಗ ರನ್ನಲ್ಲಿ ನಾನು ಏನು ಕೊಟ್ಟೆ ಅಂತಂದರೆ ಅದನ್ನು ಕಮ್ಮಿ ಮಾಡುತ್ತೆ. ಮತ್ತು ನನ್ನ ಮಿಸ್ಸಸ್ಸಿಗೆ ಅವಳು ಶುಗರ್ ಪೇಷಂಟ್. ಅವಳು ಲಾಸ್ಟ್ ಟೈಮ್ 1-2 ತಿಂಗಳಿಂದ ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸ್ತಾ ಇದ್ದಿದ್ದಕ್ಕೆ 508 ಅವಳಿಗೆ ಏನಾಗಿತ್ತು, ಶುಗರ್ ಜಾಸ್ತಿ ಆಗೋದು. ಆಮೇಲೆ ಈ ಕಣ್ಣು ಮಂದ ಆಗೋದು. ಕಣ್ಣು ಮಂದ ಆದಾಗ ನಾನು ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು. ನಾನು ಹೊರಗಡೆ ತಿರುಗ್ತಾ ಇರ್ತೇನೆ, ಮನೇಲಿ ಜಾಸ್ತಿ ಇರೋಲ್ಲ. ಈ ಮನೇಲಿ ಯಾರೂ ಸರಿಯಾಗಿ ನೋಡ್ಕೊಂಡಿಲ್ಲ. ಅದರ ನಂತರ ಇವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಅವ್ರು ನಮಗೆ ಬೈದರು, ಡಾಕ್ಟರ್ ಏನು ಕಾಡಲ್ಲಿದ್ದೀರಾ, ಊರಲ್ಲಿದ್ದೀರಾ, ಎಲ್ಲಿದ್ದೀರಾ ನೀವು, ಬ್ಲಡ್ ಇದು ಶುಗರ್ ಎಷ್ಟು ಜಾಸ್ತಿ ಆಗಿದೆಲ್ಲ. ಅದ ನಂತರ ಅಲ್ಲಿಂದ ನಾನು ಅವಳಿಗೆ ಅಡ್ಮಿಟ್ ಮಾಡಿ 4 ದಿನ ಅಡ್ಮಿಟ್ ಮಾಡಿದ್ದೀನಿ. ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಯಿತು ಅವಳಿಗೆ. ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗಿ ಅದನ್ನು ಕಮ್ಮಿ ಆಗದೆ ಇದ್ದಾಗ ಸ್ಟಡ್ ಅವ್ರು ಕಮ್ಮಿ ಅಂದರು, ಕಮ್ಮಿ ಮಾಡಿ ಆಪ್ರೇಷನ್ ಮಾಡಿ ಅವಳಿಗೆ ಸ್ಟಡ್ ಹಾಕಿದ್ರು. ಇದು ಜಾಸ್ತಿ ಆಯಿತು. ಈ ಸ್ಟಡ್ ಹಾಕಿದ ನಂತರ ಅವಳಿಗೆ ಯೂರಿನ್ ಇನ್ಫೆಕ್ಷನ್ನು ಕಮ್ಮಿ ಆಗಿರಲಿಲ್ಲ. ಅದ್ರ ನಂತರ ನಾನು ನಮ್ಮ ಈ ಆಯುಷ್ JT ಅಲ್ಲ ಆಯುಷ್ ಲಿವಾ ಎನರಾನು ಕ್ಲೋರೋಫಿಲ್ಲು ಇದೆಲ್ಲ ಕೊಟ್ಟ ನಂತರ ಅವಳು ಇವಾಗ ಶುಗರೆಲ್ಲ ಕಮ್ಮಿಯಾಗಿ ಯೂರಿನ್ ಇನ್ಫೆಕ್ಷನು ಕಮ್ಮಿಯಾಗಿ ಆರಾಮಾಗಿದ್ದಾಳೆ.